ಈಗಾಗಲೇ ಮಹಾಮಂದರು ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿದ್ದಾರೆ. ಜಾನಪದ ವಿದ್ವಾಂಸ, ಭಾಳ ದೊಡ್ಡ ಅಧ್ಯಾಪಕರಾಗಿ ಸಾವಿರಾರು ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನವನ್ನು ನೀಡಿದವರು. ಅವರ ಇದನ್ನು ನಾವೆಲ್ಲ ನೋಡಿ ಸಂತೋಷಪಡ್ತೇವೆ. ಜೊತೆಗೆ ಮಿಲಿಟ್ರಿಯಲ್ಲಿ ಸೈನಿಕರಾಗಿ ಅಧಿಕಾರಿಯಾಗಿ ಪಟ್ಟ ಪಾಡನ್ನು ನಮಗೆ ಹೇಳಿದ್ದಾರೆ. ಯಾವ ರೀತಿ ದೇಶ ಕಾದಿದ್ದಾರೆ, ಕಾಯ್ತಾ ಇದ್ದಾರೆ ಗಡಿಯಲ್ಲಿ ಎಂಬ ಬಗ್ಗೆ ನಮಗೆ ಮನವರಿಕೆ ಮಾಡಿದ್ದಾರೆ. ನಾವೆಲ್ಲ ಮಜಾ ಮಾಡಿಕೊಂಡು ಆರಾಮವಾಗಿದ್ದೇವೆ. ಆದರೆ ನಮ್ಮನ್ನು ಬದುಕಿಸುವವರು ಅವರು. ಯಾಕೆ ಯಾವಾಗ ಯುದ್ಧ ಆದರೂ ಕೂಡ ಯುದ್ಧದಲ್ಲಿ ನಮ್ಮ ದುಷ್ಟರನ್ನು ಹಿಮ್ಮೆಟ್ಟಿಸಿ ನಮಗೆ ರಕ್ಷಣೆ ಕೊಡುವರು ಅವರು. ಈಗ ಅವರು ಹೇಳಿದ್ದಾರೆ, ಇವತ್ತು ಪತ್ರಿಕೆಯಲ್ಲಿ ನೀವು ನೋಡಿದ್ದಾರೆ, ಊಟಿಯಲ್ಲಿ -4 ಆದಾಗ ಚಳಿಯಲ್ಲಿ ಜನ ನಡುಗ್ತಾ ಇದ್ದಾರೆ ಅಂತೇಳಿ. -4 ನಡೆದಾದರೆ -38-40 ಹೇಗಿರ್ಬೋದು ನೀವು ಲೆಕ್ಕ ಹಾಕಿ. ರಕ್ತ ಕೂಡ ಹೆಪ್ಪು ಕಟ್ತದೆ. ಅಂಥ ಸ್ಥಳದಲ್ಲಿ ಗಡಿಯನ್ನು ಕಾದು ನಮ್ಮನ್ನು ರಕ್ಷಣೆ ಮಾಡ್ತಾ ಇದ್ದ ಸೈನಿಕರಿಗೆ ನಾವು ದೊಡ್ಡ ಒಂದು ಪ್ರಣಾಮವನ್ನು ಕೊಡಲೇಬೇಕು. ಯಾಕೆಂದರೆ ನಮ್ಮ ಮಕ್ಕಳಿಗೆ ಜನಗಳಿಗೆ ಇದರ ಬಗ್ಗೆ ತಿಳುವಳಿಕೆ ನೀಡುವಂಥ ಕೆಲಸ ಆಗಬೇಕು. ನಾನು ಅವರ ಹತ್ರ ವಿನಂತಿ ಮಾಡಿಕೊಂಡೆ, ಇಂಗ್ಲೀಷ್ನಲ್ಲಿ ನೀವು ಬಟ್ಟ ಪಾಡದ ಬಗ್ಗೆ, ನಿಮ್ಮ ಪದಕದ ಬಗ್ಗೆ ಒಂದು ಲೇಖನ ಬರೀರಿ, ಇಂಗ್ಲೀಷ್ನಲ್ಲಿ ಬರೆದು ಮುದ್ರಣ ಮಾಡಿ, ಮತ್ತು ಅದನ್ನು ಕನ್ನಡಕ್ಕೆ ತರ್ಜುಮೆ ಮಾಡುವ ಅಂತ ಹೇಳಿಕೊಂಡು ಅವರ ಹತ್ರ ವಿನಂತಿ ಮಾಡಿಕೊಂಡೆ. ರವೀಂದ್ರ ಶೆಟ್ಟರು ವರ್ಷ ಉತ್ತಮ ಕಾರ್ಯಕ್ರಮವನ್ನು ಮಾಡಿ ಸಮಾಜದ ಉಳಿದು ಕೆಲಸ ಮಾಡ್ತಾರೆ. ಕನ್ನಡದ ಬಗ್ಗೆ ವಿಶೇಷ ಆಸಕ್ತಿ, ಆಂಗ್ಲ ಮಾಧ್ಯಮ ನಡೆಸಬಹುದು ಹಾಗೆ, ಆದರೆ ಕನ್ನಡದ ಬಗ್ಗೆ ವಿಶೇಷ ಆಸಕ್ತಿ ಹೊಂದಿ ಕೆಲಸ ಮಾಡ್ತಾ ಇದ್ದಾರೆ. ಅವರ ಕುಟುಂಬಕ್ಕೆ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇನ್ನಷ್ಟು ಅವರಿಗೆ ದೇವರಿಗೆ ಶಕ್ತಿ ತುಂಬಲಿ, ನಾವೆಲ್ಲ ಅವರಿಗೆ ಒಳ್ಳೆಯದಾಗಲಿ ಅಂತೇಳಿ ಪ್ರಾರ್ಥಿಸುವ. ಅವರ ಕುಟುಂಬಕ್ಕೆ ಒಳ್ಳೆಯದಾಗಲಿ. ಶಾಲೆಯಲ್ಲಿ ವಿದ್ಯಾರ್ಥಿಗಳು ಕಲಿತಾ ಇದ್ದಾರೆ, ಅವರು ವಿದ್ಯಾಮಂಡಲದ ಮೇಲೆ ಬಂದು ಒಳ್ಳೆ ಒಳ್ಳೆಯ ಸ್ಥಾನಮಾನದಲ್ಲಿ ಬಂದಾಗ ನಾವು ಕಲಿತ ವಿದ್ಯಾಸಂಸ್ಥೆಯನ್ನು ಮರೆಯುವುದಿಲ್ಲ ಎಂಬ ಒಂದು ಅವರು ಪ್ರಜ್ಞೆಯನ್ನು ಮಾಡಲಿ ಅಂತೇಳಿ ಹೇಳುತ್ತಾ ಕಾರ್ಯಕ್ರಮಕ್ಕೆ ಶುಭ ಹಾರೈಸ್ತಾ ಇದ್ದಾರೆ.